ತಿತ್ತಿತ್ತೈ ತಾಳವನ್ನು ನಾವು ಅಭ್ಯಾಸ ಮಾಡಿದ್ದೇವೆ, ಅದರ ಅಕ್ಷರ ಕಾಲಗಳನ್ನು ತಿಳ್ಕೊಂಡಿದ್ದೇವೆ, ಕೈಯಲ್ಲಿ ಹೇಗೆ ಹಾಕುವುದು ಎನ್ನುವುದನ್ನು ನೋಡಿದ್ದೇವೆ, ಕಂಚಿನ ತಾಳದಲ್ಲಿ ಹೇಗೆ ಬಾರಿಸುವುದು ಎನ್ನುವುದನ್ನು ನೋಡಿದ್ದೇವೆ. ಈಗ ಅದರ ಬರವಣಿಗೆಯಲ್ಲಿ ವಿವರಗಳನ್ನು ತಿಳಿಸುವುದಾದರೆ ಅಥವಾ ಅಕ್ಷರ ಕಾಲಗಳನ್ನು ವಿವರಿಸುವುದಾದರೆ ತಿ ತೈ ಇ ಆಗಲೇ ನಾನು ಹೇಳಿದೆ, ಮೂರುವರೆ ಅಕ್ಷರ ಅಂತ, ಒಟ್ಟು ಏಳು ಅಕ್ಷರ ಅಂತ. 1 2 3 1 2 3 1 2 3 1 2 3 ಅರ್ಧ ಅಕ್ಷರಕ್ಕೆ ಇದನ್ನು ಹಾಕಿದ್ದೇನೆ. ಆಮೇಲೆ ಒಂದೇ ತಿತ್ತಿತ್ತೈಯನ್ನು ಏಳು ಅಕ್ಷರಗಳ ಕಾಲ ಅಂತ ನೋಡಿದರೆ ತ ಕ ಧಿ ಮಿ ತ ಕೀಟ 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 1 2 3 4 5 6 7 1 2 3 4 5 6 7 1 2 3 4 5 6 7 1 2 3 4 5 6 7 ತ 1 ಕ 2 ಧಿ 3 ಮಿ 4 ತ 5 ಕಿ 6 ತ 7 ನೋಡಿ 1 2 3 4 5 6 7 ತ ಕ ಧಿ ಮಿ ತ ಕೀಟ ತಕ್ಕ ಧಿಮ್ಮಿ ತಕ್ಕಿಟ್ಟ ತಕ್ಕ ಧಿಮ್ಮಿ ತಕ್ಕಿಟ್ಟ. ಹೀಗೆ ಇದನ್ನು ನೀವು ಬರ್ಕೊಂಡು ಕೂಡ ಅಭ್ಯಾಸ ಮಾಡಬಹುದು, ತಿತ್ತಿತ್ತೈ ಅಥವಾ ಕೋರೆ ತಾಳವನ್ನು.